ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ. ಓಂ ಪ್ರಕೃತ್ಯೈ ನಮಃ. ಸಕಲ ಸೃಷ್ಟಿಗೆ ಮೂಲವಾದ ಪ್ರಕೃತಿಯ ಸ್ವರೂಪಳಾಗಿದ್ದಾಳೆ. ಓಂ ವಿಕೃತ್ಯೈ ನಮಃ. ಪ್ರಕೃತಿಯ ನಾನಾ ರೀತಿಯ ಬದಲಾವಣೆಗಳ ರೂಪವೂ ಆಗಿದ್ದಾಳೆ. ಓಂ ವಿದ್ಯಾಯೈ ನಮಃ. ಸಕಲ ಜ್ಞಾನ ಮತ್ತು ದೈವಿಕ ವಿದ್ಯೆಯ ಸ್ವರೂಪಳಾಗಿದ್ದಾಳೆ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಎಲ್ಲಾ ಜೀವಿಗಳಿಗೂ ಸದಾ ಒಳಿತನ್ನು ಕರುಣಿಸುತ್ತಾಳೆ. ಓಂ ಶ್ರದ್ಧಾಯೈ ನಮಃ. ಭಕ್ತರ ಮನಸ್ಸಿನ ಶ್ರದ್ಧೆ ಮತ್ತು ನಂಬಿಕೆಯ ರೂಪದಲ್ಲಿದ್ದಾಳೆ. ಓಂ ವಿಭೂತ್ಯೈ ನಮಃ. ಸಕಲ ಐಶ್ವರ್ಯ ಮತ್ತು ಶ್ರೇಷ್ಠತೆಯ ಸ್ವರೂಪಳಾಗಿದ್ದಾಳೆ. ಓಂ ಸುರಭ್ಯೈ ನಮಃ. ಕಾಮಧೇನುವಿನಂತೆ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ. ಓಂ ಪರಮಾತ್ಮಿಕಾಯೈ ನಮಃ. ಸರ್ವವ್ಯಾಪಿಯಾದ ಪರಮಾತ್ಮನ ಸ್ವರೂಪಳಾಗಿದ್ದಾಳೆ. ಓಂ ವಾಚೇ ನಮಃ. ಮಾತಿನ ಅಥವಾ ವಾಕ್ಶಕ್ತಿಯ ಸ್ವರೂಪಳಾಗಿದ್ದಾಳೆ. ಓಂ ಪದ್ಮಾಲಯಾಯೈ ನಮಃ. ಕಮಲದ ಹೂವಿನಲ್ಲಿ ಸದಾ ನೆಲೆಸಿದ್ದಾಳೆ. ಓಂ ಪದ್ಮಾಯೈ ನಮಃ. ಕಮಲದಂತೆ ಅತ್ಯಂತ ಸುಂದರವಾದವಳಾಗಿದ್ದಾಳೆ. ಓಂ ಶುಚಯೇ ನಮಃ. ಅಜ್ಞಾನವನ್ನು ತೊಡೆದುಹಾಕುವ ಪರಿಶುದ್ಧತೆಯ ಸಂಕೇತವಾಗಿದ್ದಾಳೆ. ಓಂ ಸ್ವಾಹಾಯೈ ನಮಃ. ಯಜ್ಞದ ಹವಿಸ್ಸನ್ನು ಸ್ವೀಕರಿಸುವ ಸ್ವಾಹಾದೇವಿಯಾಗಿದ್ದಾಳೆ. ಓಂ ಸ್ವಧಾಯೈ ನಮಃ. ಪಿತೃದೇವತೆಗಳಿಗೆ ಅರ್ಪಿಸುವ ಸ್ವಧಾರೂಪಿಯಾಗಿದ್ದಾಳೆ. ಓಂ ಸುಧಾಯೈ ನಮಃ. ಭಕ್ತರಿಗೆ ಅಮೃತದಂತೆ ಮಧುರವಾದವಳಾಗಿದ್ದಾಳೆ. ಓಂ ಧನ್ಯಾಯೈ ನಮಃ. ಸಂಪತ್ತು, ಪುಣ್ಯ ಮತ್ತು ಕೃತಾರ್ಥತೆಯನ್ನು ನೀಡುವವಳಾಗಿದ್ದಾಳೆ. ಓಂ ಹಿರಣ್ಮಯ್ಯೈ ನಮಃ. ಚಿನ್ನದಂತೆ ಹೊಳೆಯುವ ಸುಂದರವಾದ ಮೈಬಣ್ಣವನ್ನು ಹೊಂದಿದ್ದಾಳೆ. ಓಂ ಲಕ್ಷ್ಮ್ಯೈ ನಮಃ. ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾಗಿದ್ದಾಳೆ. ಓಂ ನಿತ್ಯಪುಷ್ಟಾಯೈ ನಮಃ. ಸದಾಕಾಲ ಪರಿಪೂರ್ಣತೆಯಿಂದ ಮತ್ತು ಚೈತನ್ಯದಿಂದ ಕೂಡಿರುತ್ತಾಳೆ. ಓಂ ವಿಭಾವರ್ಯೈ ನಮಃ. ಅಜ್ಞಾನದ ಕತ್ತಲೆಯನ್ನು ಕಳೆಯುವ ಬೆಳಕಾಗಿದ್ದಾಳೆ. ಓಂ ಆದಿತ್ಯೈ ನಮಃ. ಯಾವುದೇ ಮಿತಿಯಿಲ್ಲದ ಅಖಂಡ ಸ್ವರೂಪಳಾಗಿದ್ದಾಳೆ. ಓಂ ದಿತ್ಯೈ ನಮಃ. ಭಕ್ತರ ಪ್ರಾರ್ಥನೆಗಳಿಗೆ ಬೇಗನೆ ಸ್ಪಂದಿಸುವವಳಾಗಿದ್ದಾಳೆ. ಓಂ ದೀಪಾಯೈ ನಮಃ. ಜ್ಞಾನದ ಜ್ಯೋತಿಯಾಗಿ ಸದಾ ಪ್ರಕಾಶಿಸುತ್ತಿದ್ದಾಳೆ. ಓಂ ವಸುಧಾಯೈ ನಮಃ. ಭೂಮಿಯ ರೂಪದಲ್ಲಿ ಎಲ್ಲರನ್ನೂ ಹೊರವವಳಾಗಿದ್ದಾಳೆ. ಓಂ ವಸುಧಾರಿಣ್ಯೈ ನಮಃ. ಸಕಲ ಸಂಪತ್ತನ್ನು ತನ್ನಲ್ಲಿ ಧರಿಸಿದ್ದಾಳೆ. ಓಂ ಕಮಲಾಯೈ ನಮಃ. ಕಮಲದ ಹೂವಿನಿಂದ ಉದ್ಭವಿಸಿದವಳಾಗಿದ್ದಾಳೆ. ಓಂ ಕಾಂತಾಯೈ ನಮಃ. ಅತ್ಯಂತ ಸುಂದರವಾದ ರೂಪವನ್ನು ಹೊಂದಿದ್ದಾಳೆ. ಓಂ ಕಾಮಾಕ್ಷೈ ನಮಃ. ಆಕರ್ಷಕವಾದ ಮತ್ತು ಕರುಣಾಮಯವಾದ ಕಣ್ಣುಗಳನ್ನು ಹೊಂದಿದ್ದಾಳೆ. ಓಂ ಕ್ಷೀರೋದ ಸಂಭವಾಯೈ ನಮಃ. ಹಾಲಿನ ಸಮುದ್ರದ ಮಂಥನದಿಂದ ಜನ್ಮ ತಾಳಿದ್ದಾಳೆ. ಓಂ ಅನುಗ್ರಹಪರಾಯೈ ನಮಃ. ಭಕ್ತರ ಮೇಲೆ ಸದಾ ಕೃಪೆ ತೋರುವವಳಾಗಿದ್ದಾಳೆ. ಓಂ ಬುದ್ಧಯೈ ನಮಃ. ಸಕಲ ಜೀವರಾಶಿಗಳಲ್ಲಿ ಬುದ್ಧಿಯ ರೂಪದಲ್ಲಿ ನೆಲೆಸಿದ್ದಾಳೆ. ಓಂ ಅನಘಾಯೈ ನಮಃ. ಯಾವುದೇ ಪಾಪ ಅಥವಾ ದೋಷಗಳಿಲ್ಲದ ಪರಿಶುದ್ಧಳಾಗಿದ್ದಾಳೆ. ಓಂ ಹರಿವಲ್ಲಭಾಯೈ ನಮಃ. ಶ್ರೀಹರಿಯ ಅತ್ಯಂತ ಪ್ರೀತಿಯ ಮಡದಿಯಾಗಿದ್ದಾಳೆ. ಓಂ ಅಶೋಕಾಯೈ ನಮಃ. ಯಾವುದೇ ಶೋಕ ಅಥವಾ ದುಃಖವಿಲ್ಲದವಳಾಗಿದ್ದಾಳೆ. ಓಂ ಅಮೃತಾಯೈ ನಮಃ. ಮರಣವಿಲ್ಲದ ಶಾಶ್ವತವಾದ ಅಮೃತ ಸ್ವರೂಪಳಾಗಿದ್ದಾಳೆ. ಓಂ ದೀಪಾಯೈ ನಮಃ. ದಿವ್ಯವಾದ ತೇಜಸ್ಸಿನಿಂದ ಸದಾ ಬೆಳಗುವವಳಾಗಿದ್ದಾಳೆ. ಓಂ ಲೋಕಶೋಕ ವಿನಾಶಿನ್ಯೈ ನಮಃ. ಪ್ರಪಂಚದ ಎಲ್ಲಾ ದುಃಖಗಳನ್ನು ನಾಶ ಮಾಡುವವಳಾಗಿದ್ದಾಳೆ. ಓಂ ಧರ್ಮನಿಲಯಾಯೈ ನಮಃ. ಸಕಲ ಧರ್ಮಗಳಿಗೆ ಆಶ್ರಯದಾತೆಯಾಗಿದ್ದಾಳೆ. ಓಂ ಕರುಣಾಯೈ ನಮಃ. ಅಪಾರವಾದ ದಯೆ ಮತ್ತು ಕರುಣೆಯ ಮೂರ್ತಿಯಾಗಿದ್ದಾಳೆ. ಓಂ ಲೋಕಮಾತ್ರೀ ನಮಃ. ಇಡೀ ಜಗತ್ತಿಗೆ ತಾಯಿಯಾಗಿ ರಕ್ಷಣೆ ನೀಡುವವಳಾಗಿದ್ದಾಳೆ. ಓಂ ಪದ್ಮಪ್ರಿಯಾಯೈ ನಮಃ. ಕಮಲದ ಹೂವುಗಳನ್ನು ಅತ್ಯಂತ ಪ್ರೀತಿಸುವವಳಾಗಿದ್ದಾಳೆ. ಓಂ
ಪದ್ಮಹಸ್ತಾಯೈ ನಮಃ. ತನ್ನ ಕೈಗಳಲ್ಲಿ ಕಮಲದ ಹೂವುಗಳನ್ನು ಹಿಡಿದಿದ್ದಾಳೆ. ಓಂ ಪದ್ಮಾಕ್ಷ್ಯೈ ನಮಃ. ಕಮಲದ ದಳಗಳಂತಹ ಸುಂದರವಾದ ಕಣ್ಣುಗಳನ್ನು ಹೊಂದಿದ್ದಾಳೆ. ಓಂ ಪದ್ಮಸುಂದರಿಯೈ ನಮಃ. ಕಮಲದಷ್ಟೇ ಮನಮೋಹಕವಾದ ಸೌಂದರ್ಯವನ್ನು ಹೊಂದಿದ್ದಾಳೆ. ಓಂ ಪದ್ಮೋದ್ಭವಾಯೈ ನಮಃ. ಕಮಲದ ಹೂವಿನಿಂದಲೇ ಪ್ರಕಟಳಾಗಿದ್ದಾಳೆ. ಓಂ ಪದ್ಮಮುಖ್ಯೈ ನಮಃ. ಕಮಲದಂತೆ ಅರಳಿದ ಮತ್ತು ಕಾಂತಿಯುತವಾದ ಮುಖವನ್ನು ಹೊಂದಿದ್ದಾಳೆ. ಓಂ ಪದ್ಮನಾಭಪ್ರಿಯಾಯೈ ನಮಃ. ಪದ್ಮನಾಭನಾದ ಶ್ರೀ ಮಹಾವಿಷ್ಣುವಿನ ಪ್ರೀತಿಯ ಪತ್ನಿಯಾಗಿದ್ದಾಳೆ. ಓಂ ರಮಾಯೈ ನಮಃ. ಭಕ್ತರ ಮನಸ್ಸಿಗೆ ಆನಂದವನ್ನು ನೀಡುವ ರಮೆಯಾಗಿದ್ದಾಳೆ. ಓಂ ಪದ್ಮಮಾಲಾಧರಾಯೈ ನಮಃ. ಕಮಲದ ಹೂವುಗಳ ಸುಂದರವಾದ ಹಾರವನ್ನು ಧರಿಸಿದ್ದಾಳೆ. ಓಂ ದೇವ್ಯೈ ನಮಃ. ಅದ್ಭುತವಾದ ದೈವಿಕ ಶಕ್ತಿಗಳ ಒಡತಿಯಾಗಿದ್ದಾಳೆ. ಓಂ ಪದ್ಮಿನ್ಯೈ ನಮಃ. ಕಮಲದ ಕೊಳದಲ್ಲಿ ವಾಸಿಸುವ ಪದ್ಮಿನಿಯಾಗಿದ್ದಾಳೆ. ಓಂ ಪದ್ಮಗಂಧಿನ್ಯೈ ನಮಃ. ಕಮಲದ ಹೂವಿನಂತಹ ಸುವಾಸನೆಯನ್ನು ಬೀರುತ್ತಾಳೆ. ಓಂ ಪುಣ್ಯಗಂಧಾಯೈ ನಮಃ. ಪವಿತ್ರವಾದ ಮತ್ತು ದೈವಿಕವಾದ ಸುಗಂಧವನ್ನು ಹೊಂದಿದ್ದಾಳೆ. ಓಂ ಸುಪ್ರಸನ್ನಾಯೈ ನಮಃ. ಸದಾ ಪ್ರಶಾಂತವಾದ ಮತ್ತು ನಗುಮುಖದೊಡನೆ ಇರುತ್ತಾಳೆ. ಓಂ ಪ್ರಸಾದಾಭಿಮುಖ್ಯೈ ನಮಃ. ಭಕ್ತರಿಗೆ ವರಗಳನ್ನು ನೀಡಲು ಸದಾ ಒಲವು ತೋರುತ್ತಾಳೆ. ಓಂ ಪ್ರಭಾಯೈ ನಮಃ. ಸೂರ್ಯನ ತೇಜಸ್ಸಿನಂತೆ ಜಗತ್ತನ್ನು ಬೆಳಗುವವಳಾಗಿದ್ದಾಳೆ. ಓಂ ಚಂದ್ರವದನಾಯೈ ನಮಃ. ಹುಣ್ಣಿಮೆಯ ಚಂದ್ರನಂತೆ ಸುಂದರವಾದ ಮುಖವನ್ನು ಹೊಂದಿದ್ದಾಳೆ. ಓಂ ಚಂದ್ರಾಯೈ ನಮಃ. ಚಂದ್ರನಂತೆ ತಂಪಾದ ಮತ್ತು ಶಾಂತವಾದ ಸ್ವಭಾವದವಳಾಗಿದ್ದಾಳೆ. ಓಂ ಚಂದ್ರ ಸಹೋದರಿಯೈ ನಮಃ. ಕ್ಷೀರಸಾಗರ ಮಂಥನದಲ್ಲಿ ಚಂದ್ರನೊಡನೆ ಜನಿಸಿದ ಸಹೋದರಿಯಾಗಿದ್ದಾಳೆ. ಓಂ ಚತುರ್ಭುಜಾಯೈ ನಮಃ. 4 ಭುಜಗಳಿರುವ ದೈವಿಕ ರೂಪವನ್ನು ಹೊಂದಿದ್ದಾಳೆ. ಓಂ ಚಂದ್ರರೂಪಾಯೈ ನಮಃ. ಚಂದ್ರನಷ್ಟೇ ಮನಮೋಹಕವಾದ ರೂಪವನ್ನು ಹೊಂದಿದ್ದಾಳೆ. ಓಂ ಇಂದಿರಾಯೈ ನಮಃ. ಭಕ್ತರಿಗೆ ಸಕಲ ಸಂಪತ್ತುಗಳನ್ನು ಕರುಣಿಸುವ ಇಂದಿರೆಯಾಗಿದ್ದಾಳೆ. ಓಂ ಇಂದು ಶೀತಲಾಯೈ ನಮಃ. ಚಂದ್ರನ ಕಿರಣಗಳಂತೆ ಅತ್ಯಂತ ತಂಪಾದವಳಾಗಿದ್ದಾಳೆ. ಓಂ ಆಹ್ಲಾದ ಜನನ್ಯೈ ನಮಃ. ಭಕ್ತರ ಮನಸ್ಸಿಗೆ ಪರಮಾನಂದವನ್ನು ಉಂಟುಮಾಡುತ್ತಾಳೆ. ಓಂ ಪುಷ್ಟ್ಯೈ ನಮಃ. ಎಲ್ಲರಿಗೂ ಸಂಪೂರ್ಣ ಆರೋಗ್ಯ ಕೊಟ್ಟು ಪೋಷಿಸುತ್ತಾಳೆ. ಓಂ ಶಿವಾಯೈ ನಮಃ. ಸಕಲ ಮಂಗಳಕರವಾದ ಕಾರ್ಯಗಳ ಸ್ವರೂಪಳಾಗಿದ್ದಾಳೆ. ಓಂ ಶಿವಕರ್ಯೈ ನಮಃ. ಭಕ್ತರಿಗೆ ಶುಭವನ್ನು ಮತ್ತು ಮಂಗಳವನ್ನು ಉಂಟುಮಾಡುತ್ತಾಳೆ. ಓಂ ಸತ್ಯೈ ನಮಃ. ಸದಾ ಸತ್ಯದ ಸ್ವರೂಪಳಾಗಿ ವಿಜೃಂಭಿಸುತ್ತಾಳೆ. ಓಂ ವಿಮಲಾಯೈ ನಮಃ. ಅಶುದ್ಧಿಯಿಲ್ಲದ ಪವಿತ್ರ ಚೈತನ್ಯ ರೂಪಿಣಿಯಾಗಿದ್ದಾಳೆ. ಓಂ ವಿಶ್ವಜನನ್ಯೈ ನಮಃ. ಇಡೀ ಬ್ರಹ್ಮಾಂಡಕ್ಕೆ ಜನ್ಮ ನೀಡಿದ ಜಗನ್ಮಾತೆಯಾಗಿದ್ದಾಳೆ. ಓಂ ತುಷ್ಟಯೈ ನಮಃ. ಭಕ್ತರ ಭಕ್ತಿಗೆ ಒಲಿದು ಸಂತೃಪ್ತಿಯನ್ನು ನೀಡುವವಳಾಗಿದ್ದಾಳೆ. ಓಂ ದಾರಿದ್ರ್ಯ ನಾಶಿನ್ಯೈ ನಮಃ. ಭಕ್ತರ ಬಡತನ ಮತ್ತು ಕಷ್ಟಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತಾಳೆ. ಓಂ ಪ್ರೀತಿ ಪುಷ್ಕರಿಣ್ಯೈ ನಮಃ. ಪ್ರೀತಿ ಮತ್ತು ಕರುಣೆ ತುಂಬಿದ ಪವಿತ್ರ ಸರೋವರದಂತಿದ್ದಾಳೆ. ಓಂ ಶಾಂತಾಯೈ ನಮಃ. ಅತ್ಯಂತ ಶಾಂತವಾದ ಮತ್ತು ಪ್ರಶಾಂತವಾದ ಮನಸ್ಸನ್ನು ಹೊಂದಿದ್ದಾಳೆ. ಓಂ ಶುಕ್ಲಮಾಲ್ಯಾಂಬರಾಯೈ ನಮಃ. ಬೆಳ್ಳಗಿನ ಹೂಮಾಲೆಗಳು ಮತ್ತು ವಸ್ತ್ರಗಳನ್ನು ಧರಿಸಿದ್ದಾಳೆ. ಓಂ ಶ್ರಿಯೈ ನಮಃ. ಸಕಲ ಐಶ್ವರ್ಯಗಳ ಮತ್ತು ಶುಭದ ಸಂಕೇತವಾಗಿದ್ದಾಳೆ. ಓಂ ಭಾಸ್ಕರ್ಯೈ ನಮಃ. ಸೂರ್ಯನಂತೆ ಜಗತ್ತಿಗೆ ಬೆಳಕನ್ನು ನೀಡುವವಳಾಗಿದ್ದಾಳೆ. ಓಂ ಬಿಲ್ವನಿಲಯಾಯೈ ನಮಃ. ಪವಿತ್ರವಾದ ಬಿಲ್ವ ವೃಕ್ಷದಲ್ಲಿ ಸದಾಕಾಲ ವಾಸಿಸುವವಳಾಗಿದ್ದಾಳೆ. ಓಂ ವರಾರೋಹಾಯೈ ನಮಃ. ಅತ್ಯುನ್ನತವಾದ ಸ್ಥಾನದಲ್ಲಿ ವಿರಾಜಮಾನಳಾಗಿದ್ದಾಳೆ. ಓಂ ಯಶಸ್ವಿನ್ಯೈ ನಮಃ. ಅತ್ಯಂತ ಕೀರ್ತಿ ಮತ್ತು ಯಶಸ್ಸನ್ನು ಹೊಂದಿರುವವಳಾಗಿದ್ದಾಳೆ. ಓಂ ವಸುಂಧರಾಯೈ ನಮಃ. ಇಡೀ ಭೂಮಂಡಲವನ್ನು ತನ್ನಲ್ಲಿ ಧರಿಸಿರುವ ತಾಯಿಯಾಗಿದ್ದಾಳೆ.
ಓಂ ಉದಾರಾಂಗಾಯೈ ನಮಃ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಕಲ್ಪವೃಕ್ಷದಂತೆ ಕರುಣಾಸಮುದ್ರಳಾಗಿದ್ದಾಳೆ. ಓಂ ಹರಿಣ್ಯೈ ನಮಃ. ಜಿಂಕೆಯಂತೆ ಅತ್ಯಂತ ಸುಂದರವಾದ ರೂಪವನ್ನು ಹೊಂದಿದ್ದಾಳೆ. ಓಂ ಹೇಮಮಾಲಿನ್ಯೈ ನಮಃ. ಸುಂದರವಾದ ಚಿನ್ನದ ಹಾರಗಳನ್ನು ಧರಿಸಿದ್ದಾಳೆ. ಓಂ ಧನಧಾನ್ಯಕರ್ಯೈ ನಮಃ. ಭಕ್ತರಿಗೆ ಅಪಾರವಾದ ಸಂಪತ್ತು ಮತ್ತು ಧಾನ್ಯಗಳನ್ನು ಕರುಣಿಸುವವಳಾಗಿದ್ದಾಳೆ. ಓಂ ಸಿದ್ಧಯೈ ನಮಃ. ಸಕಲ ಕಾರ್ಯಗಳಲ್ಲಿ ಯಶಸ್ಸನ್ನು ನೀಡಿ ಅನುಗ್ರಹಿಸುವವಳಾಗಿದ್ದಾಳೆ. ಓಂ ಸ್ತ್ರೈಣಸೌಮ್ಯಾಯೈ ನಮಃ. ಸ್ತ್ರೀ ಸಹಜವಾದ ಮೃದುತ್ವ ಮತ್ತು ಯಾವಾಗಲೂ ಶಾಂತರೂಪಿಯಾಗಿದ್ದಾಳೆ. ಓಂ ಶುಭಪ್ರದಾಯೈ ನಮಃ. ಭಕ್ತರ ಜೀವನದಲ್ಲಿ ಸದಾ ಮಂಗಳವನ್ನುಂಟು ಮಾಡುತ್ತಾಳೆ. ಓಂ ನೃಪವೇಶ್ಮಗತಾಯೈ ನಮಃ. ರಾಜರ ಅರಮನೆಗಳಲ್ಲಿ ಐಶ್ವರ್ಯದ ರೂಪದಲ್ಲಿ ನೆಲೆಸಿದ್ದಾಳೆ. ಓಂ ನಂದಾಯೈ ನಮಃ. ಸದಾಕಾಲ ಆನಂದವನ್ನು ನೀಡುವ ನಂದಾದೇವಿಯಾಗಿದ್ದಾಳೆ. ಓಂ ವರಲಕ್ಷ್ಮೀ ನಮಃ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ವರಲಕ್ಷ್ಮಿಯಾಗಿದ್ದಾಳೆ. ಓಂ ವಸುಪ್ರದಾಯೈ ನಮಃ. ಸಕಲ ಸಂಪತ್ತು ಮತ್ತು ಐಶ್ವರ್ಯಗಳನ್ನು ದಾನ ಮಾಡುವವಳಾಗಿದ್ದಾಳೆ. ಓಂ ಶುಭಾಯೈ ನಮಃ. ಸಕಲ ಮಂಗಳಕರವಾದ ವಸ್ತುಗಳಲ್ಲಿ ಶುಭದ ಸ್ವರೂಪಳಾಗಿ ನೆಲೆಸಿದ್ದಾಳೆ. ಓಂ ಹಿರಣ್ಯಪ್ರಾಕಾರಾಯೈ ನಮಃ. ಚಿನ್ನದ ಕೋಟೆಯಂತಹ ರಕ್ಷಣೆಯನ್ನು ಹೊಂದಿರುವವಳಾಗಿದ್ದಾಳೆ. ಓಂ ಸಮುದ್ರತನಯಾಯೈ ನಮಃ. ಸಮುದ್ರ ರಾಜನ ಮುದ್ದಿನ ಮಗಳಾಗಿ ಜನ್ಮ ತಾಳಿದ್ದಾಳೆ. ಓಂ ಜಯಾಯೈ ನಮಃ. ಸಕಲ ಕಾರ್ಯಗಳಲ್ಲಿಯೂ ವಿಜಯವನ್ನು ತಂದುಕೊಡುವವಳಾಗಿದ್ದಾಳೆ. ಓಂ ಮಂಗಳಾಯೈ ದೇವ್ಯೈ ನಮಃ. ಅತ್ಯಂತ ಮಂಗಳಕರವಾದ ದೈವಿಕ ಶಕ್ತಿಯಾಗಿದ್ದಾಳೆ. ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯೈ ನಮಃ. ಶ್ರೀ ಮಹಾವಿಷ್ಣುವಿನ ವಕ್ಷಸ್ಥಳದಲ್ಲಿ ಸದಾಕಾಲ ನೆಲೆಸಿದ್ದಾಳೆ. ಓಂ ವಿಷ್ಣುಪತ್ನ್ಯೈ ನಮಃ. ಜಗನ್ನಾಟಕ ಸೂತ್ರಧಾರಿ ಶ್ರೀಹರಿಯ ಧರ್ಮಪತ್ನಿಯಾಗಿದ್ದಾಳೆ. ಓಂ ಪ್ರಸನ್ನಾಕ್ಷ್ಯೈ ನಮಃ. ಸದಾಕಾಲ ಪ್ರಶಾಂತವಾದ ಮತ್ತು ಕರುಣಾಮಯವಾದ ಕಣ್ಣುಗಳನ್ನು ಹೊಂದಿದ್ದಾಳೆ. ಓಂ ನಾರಾಯಣ ಸಮಾಶ್ರಿತಾಯೈ ನಮಃ. ನಾರಾಯಣನನ್ನು ಸಂಪೂರ್ಣವಾಗಿ ಆಶ್ರಯಿಸಿರುವವಳಾಗಿದ್ದಾಳೆ. ಓಂ ದಾರಿದ್ರ್ಯಧ್ವಂಸಿನ್ಯೈ ನಮಃ. ಬಡತನವನ್ನು ಸಂಪೂರ್ಣವಾಗಿ ನಾಶ ಮಾಡುವವಳಾಗಿದ್ದಾಳೆ. ಓಂ ಸರ್ವೋಪದ್ರವವಾರಿಣ್ಯೈ ನಮಃ. ಭಕ್ತರಿಗೆ ಬರುವ ಎಲ್ಲಾ ತೊಂದರೆಗಳನ್ನು ತಡೆಯುವವಳಾಗಿದ್ದಾಳೆ. ಓಂ ನವದುರ್ಗಾಯೈ ನಮಃ. ನವದುರ್ಗೆಯರ ಎಲ್ಲಾ 9 ಶಕ್ತಿರೂಪಗಳನ್ನು ಹೊಂದಿದ್ದಾಳೆ. ಓಂ ಮಹಾಕಾಳ್ಯೈ ನಮಃ. ದುಷ್ಟರ ಶಿಕ್ಷಣೆಗಾಗಿ ಮಹಾಕಾಳಿಯ ರೂಪವನ್ನು ತಾಳಿದ್ದಾಳೆ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೈ ನಮಃ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ತ್ರಿಮೂರ್ತಿ ಸ್ವರೂಪಳಾಗಿದ್ದಾಳೆ. ಓಂ ತ್ರಿಕಾಲ ಜ್ಞಾನ ಸಂಪನ್ನಾಯೈ ನಮಃ. ಭೂತ, ಭವಿಷ್ಯ ಮತ್ತು ವರ್ತಮಾನ ಕಾಲಗಳ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದಾಳೆ. ಓಂ ಭುವನೇಶ್ವರ್ಯೈ ನಮಃ. ಇಡೀ ಬ್ರಹ್ಮಾಂಡವನ್ನೇ ಆಳುವ ಭುವನೇಶ್ವರಿಯಾಗಿದ್ದಾಳೆ. ಇತಿ ಶ್ರೀ ಲಕ್ಷ್ಮ್ಯಷ್ಟೋತ್ತರ ಶತನಾಮಾವಳಿ ಸಮಾಪ್ತಂ.